ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಭರತ್ ಚಂದ್ರ. ಇವತ್ತಿನ ವಿಡಿಯೋದ ವಿಚಾರ 15 ಕ್ಷೇತ್ರಗಳು ಭವಿಷ್ಯದ ಲಾಭಕ್ಕಾಗಿ. ಬಹಳ ಜನ ನಮಗೆ ಕೇಳುವ ಪ್ರಶ್ನೆ, ಯಾವ ಷೇರುಗಳಲ್ಲಿ ಹಣ ಹಾಕಬೇಕು, ಯಾವ ಕ್ಷೇತ್ರದಲ್ಲಿ ಹಣವನ್ನು ತೊಡಗಿಸಬೇಕು ಲಾಭಕ್ಕಾಗಿ. ಇವತ್ತು ಅಂತಹ ಒಂದು ಪಟ್ಟಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೇವೆ. ಮತ್ತೆ ಈ ಪಟ್ಟಿಯನ್ನು ನೀವು ನೋಡಿಕೊಂಡು ಸಂಶೋಧನೆ ನಡೆಸಿ 6 ರಿಂದ 10 ಷೇರುಗಳನ್ನು ಚುನಾಯಿಸಿ ಆಯ್ಕೆ ಮಾಡಿಕೊಂಡು ಅವುಗಳಲ್ಲಿ ನಿರಂತರವಾಗಿ ಎಸ್‌ಐಪಿ ಮಾಡ್ತೀರಿ ಅಂತಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮೊತ್ತದ ಹಣವನ್ನು ನೀವು ಕ್ರೋಡೀಕರಣ ಮಾಡ್ಕೊಳ್ಳಬಹುದು. ಭಾರತ ಪ್ರಪಂಚದಲ್ಲೇ ಅತಿ ವೇಗವಾಗಿ ಬೆಳೆಯುತ್ತಿರುವ ರಾಷ್ಟ್ರ. ಮತ್ತೆ ನಮ್ಮ ದೇಶ ಇನ್ನೇನು ಕೆಲವೇ ವರ್ಷಗಳಲ್ಲಿ ಪ್ರಪಂಚದ 3ನೇ ದೊಡ್ಡ ಎಕಾನಮಿಯಾಗಿ ಹೊರಹೊಮ್ಮಲಿದೆ, ಯುಎಸ್ಎ ಮತ್ತು ಚೈನಾಕ್ಕೆ ಹೊರತಾಗಿ. ನಮ್ಮ ದೇಶದ ಇವತ್ತಿನ ಜನಸಂಖ್ಯೆ 139 ಕೋಟಿ. ಆದ್ದರಿಂದ ಯಾವ ಪ್ರಾಡಕ್ಟ್ ಆಗಲಿ, ಯಾವ ಸರ್ವಿಸ್ ಆಗಲಿ, ನಾವು ಇಲ್ಲಿ ಸುಲಭವಾಗಿ ಮಾರ್ಕೆಟ್ ಮಾಡಬಹುದು. ಅಷ್ಟೇ ಅಲ್ಲ, ನಮ್ಮ ದೇಶದಲ್ಲಿರುವಂತಹ ಯುವಜನರ ಸಂಖ್ಯೆ ಅತಿ ದೊಡ್ಡದು. ಆದ್ದರಿಂದ ನಮ್ಮ GDP ಇನ್ನು 20-30 ವರ್ಷಗಳಲ್ಲಿ ಬಹಳ ಮೇಲಕ್ಕೆ ಹೋಗುವ ಎಲ್ಲ ಸಂಭವಗಳು ಕೂಡ ಇದ್ದಾವೆ. ಇನ್ನೊಂದು ಗಮನಿಸಬೇಕಾದ ವಿಚಾರ, ನಮ್ಮ ದೇಶದಲ್ಲಿ 19 ವರ್ಷ ಕೆಳಗಿನವರ ಸಂಖ್ಯೆ 40%, ಮತ್ತೆ 20 ರಿಂದ 35 ವರ್ಷದ ವಯಸ್ಸಿನವರು ಮತ್ತೆ 25%. ಆದ್ದರಿಂದ ಮುಂದಿನ ದಿನಗಳಲ್ಲಿ ಭಾರತಕ್ಕೆ ದೊಡ್ಡ ಭವಿಷ್ಯವೇ ಕಾದಿದೆ. ಇವತ್ತಿನ ವಿಡಿಯೋದಲ್ಲಿ ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ದೊಡ್ಡ ಸದ್ದು ಮಾಡಲಿರುವ, ಜಾಸ್ತಿ ಲಾಭವನ್ನು ನಿಮಗೆ ಕೊಡಲಿರುವ 15 ಕ್ಷೇತ್ರಗಳನ್ನು ರ್ಯಾಂಡಮ್ ಆರ್ಡರ್ನಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೇವೆ. ಮೊದಲನೇದು IT ಸೆಕ್ಟರ್, ಇನ್ಫಾರ್ಮೇಷನ್ ಟೆಕ್ನಾಲಜಿ. ಎರಡು FMCG, ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್. ಮೂರು ಇನ್ಶೂರೆನ್ಸ್ ಸೆಕ್ಟರ್. ನಾಲ್ಕು ಇನ್ಫ್ರಾಸ್ಟ್ರಕ್ಚರ್ ಅಂಡ್ ಎಂಜಿನಿಯರಿಂಗ್ ಸೆಕ್ಟರ್. 5 ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸೆಕ್ಟರ್. 6 ರೀಟೇಲ್ ಸೆಕ್ಟರ್. 7 ನ್ಯಾಚುರಲ್ ಗ್ಯಾಸ್ ಸೆಕ್ಟರ್. 8 ಕೆಮಿಕಲ್ಸ್. 9 ಕೆಮಿಕಲ್ಸ್ ಅಂಡ್ ಸ್ಯಾನಿಟರಿ ವೇರ್. 10 ಹಾಸ್ಪಿಟಲ್ಸ್ ಅಂಡ್ ಡಯಾಗ್ನೋಸ್ಟಿಕ್ ಸೆಕ್ಟರ್. 11 ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಮೆಟೀರಿಯಲ್ ಸೆಕ್ಟರ್. 12 ಆಟೋಮೊಬೈಲ್ ಸೆಕ್ಟರ್. 13 ಆಟೋ ಕಾಂಪೊನೆಂಟ್ ಸೆಕ್ಟರ್. 14 ಫಾರ್ಮಾ ಸೆಕ್ಟರ್. 15 ಬ್ಯಾಟರಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್. ಈಗ ನಾನು 15 ಕ್ಷೇತ್ರಗಳನ್ನು ಹೆಸರಿಸಿದ್ದೇನೆ. ಇನ್ನು ಮುಂದೆ ನೀವು ಯಾವ ಸಂಶೋಧನೆಯನ್ನು ನಡೆಸಬೇಕು ಅಂತೇಳಿ ನಿಮಗೆ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದೇನೆ. ಮೊದಲನೆಯದ್ದು, ನೀವು ಗೂಗಲಿಗೆ ಹೋಗ್ಬಿಟ್ಟು ಮನಿ ಕಂಟ್ರೋಲ್ ಸೆಕ್ಟರ್ ಕ್ಲಾಸಿಫಿಕೇಶನ್ ಅಂತ ಹೊಡೆದ್ರೆ ಒಂದು ದೊಡ್ಡ ಪಟ್ಟಿ ನಿಮ್ಮ ಮುಂದೆ ಬರುತ್ತೆ. ಎರಡನೆಯದ್ದು, ಆ ಪಟ್ಟಿ ನಿಮ್ಮ ಮುಂದೆ ಬಂದ ಮೇಲೆ ಇವತ್ತಿನ ರೇಟು ಮತ್ತು ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅನ್ನು ಆ ಪಟ್ಟಿಯಲ್ಲಿ ನಮೂದಿಸಿರುತ್ತಾರೆ. ಮೂರನೇದು, ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅನ್ನು ಆಧರಿಸಿ ಮತ್ತು ಲಾಭವನ್ನು ಆಧರಿಸಿ ಒಂದು 10 ಕಂಪನಿಗಳ ಲಿಸ್ಟ್ ಅನ್ನು ರೆಡಿ ಮಾಡಿ ಅಂತಂದ್ರೆ 15 × 10 150 ಷೇರುಗಳು ಈಗ ನಿಮ್ಮ ಮುಂದೆ ಇವೆ. ನಾಲ್ಕನೇದು, ಒಮ್ಮೆ ಈ 150 ಷೇರುಗಳ ಪಟ್ಟಿ ರೆಡಿ ಆದ ಮೇಲೆ screener.in ಅನ್ನುವ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಒಂದು ಟ್ಯಾಬ್ಯುಲರ್ ಕಾಲಮ್ ಅನ್ನು ಮಾಡಿ ಪ್ರತಿಯೊಂದು ಷೇರಿನ ಮುಂಭಾಗದಲ್ಲಿ 3 ವರ್ಷ, 5 ವರ್ಷ, 10 ವರ್ಷದಲ್ಲಿ ಏನು ಲಾಭ ಬಂದಿದೆ ಮತ್ತು ಅವರ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಬ್ಯಾಲೆನ್ಸ್ ಶೀಟ್ ಅನ್ನು ಕೂಡ ನೋಡಿ. ಐದನೆಯದ್ದು, ಒಮ್ಮೆ ನಿಮ್ಮ ಹತ್ರ ಈ 15 ಕ್ಷೇತ್ರಗಳ ಪಟ್ಟಿ ರೆಡಿಯಾದ ಮೇಲೆ ಅದರಲ್ಲಿ 10 ಆಯ್ಕೆ ಮಾಡಿಕೊಳ್ಳಿ, ಮುಂದಿನ ದಿನಗಳಲ್ಲಿ ನನಗೆ ಜಾಸ್ತಿ ಲಾಭವನ್ನು ಕೊಡಬಹುದು ಎಂದು ಎಣಿಸಿದ ಕ್ಷೇತ್ರಗಳಲ್ಲಿ. ಮತ್ತೆ ಮುಂದಿನ ದಿನಗಳಲ್ಲಿ ಆ ಷೇರುಗಳಲ್ಲಿ ನಿಮ್ಮ SEPಯನ್ನು ಪ್ರಾರಂಭಿಸಿ. ಆರನೆಯ ಮಾರ್ಗದರ್ಶನ, ಎಲ್ಲ ಷೇರುಗಳಿಗೆ ಒಂದೇ ತಿಂಗಳಿನಲ್ಲಿ ಹಾಕಲಿಕ್ಕೆ ಹಣ ಇಲ್ಲ ಅಂತಾದರೆ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ತಿಂಗಳು ಅಥವಾ 2 ಕ್ಷೇತ್ರಗಳಲ್ಲಿ 1 ತಿಂಗಳು ಹಣವನ್ನು ಹಾಕುತ್ತಾ ಹೋಗಿ ಮತ್ತೆ ಮುಂದಿನ ದಿನಗಳಲ್ಲಿ ದೊಡ್ಡ ಮೊತ್ತದಲ್ಲಿ ನಿಮ್ಮ ಹತ್ರ ಹಣ ಸಂಗ್ರಹಣೆ ಆಗುತ್ತೆ. ಏಳನೆಯ ಮಾರ್ಗದರ್ಶನ, ಒಮ್ಮೆ ನೀವು 6 ರಿಂದ 10 ಕ್ಷೇತ್ರದಲ್ಲಿರುವ
ಆರರಿಂದ ಹತ್ತು ಷೇರುಗಳನ್ನು ಆಯ್ಕೆ ಮಾಡಿಕೊಂಡು ಎಸ್ ಇ ಪಿಯನ್ನು ಪ್ರಾರಂಭ ಮಾಡಿದ್ದೆ. ಆದರೆ ಮುಂದಿನ ದಿನಗಳಲ್ಲಿ ಮೂರು ತಿಂಗಳಿಗೆ ಒಮ್ಮೆ ಅವುಗಳ ಫಂಡಮೆಂಟಲ್ ಅನಾಲಿಸಿಸ್ ಅನ್ನು ಮತ್ತೊಮ್ಮೆ ಮಾಡಿ ಕಂಪನಿಗಳು ಮುಂದಕ್ಕೆ ಹೋಗ್ತಾ ಇದಾವೋ ಅಥವಾ ಹಿಂದಕ್ಕೆ ಹೋಗ್ತಾ ಇದಾವೋ ಅಂತ ತಿಳ್ಕೊಳ್ಬೇಕು. ಹೀಗೆ ನಿಮ್ಮ ಎಸ್ ಇ ಪಿಯನ್ನು 5 ವರ್ಷ 10 ವರ್ಷ 15 ವರ್ಷ ಮುಂದುವರಿಸಿದಲ್ಲಿ ನಿಮ್ಮಲ್ಲಿ ದೊಡ್ಡ ಮೊತ್ತದ ಹಣ ಕ್ರೋಢೀಕರಣ ಆಗುತ್ತೆ. ಅದಲ್ಲದೇ ನೀವು ಕೇವಲ ಕಣ್ಣು ಮುಚ್ಚಿಕೊಂಡು ಅವರು ಹೇಳಿದರು ಇವರು ಹೇಳಿದರು ಅಂತ ಹಣವನ್ನು ಹಾಕಿದ್ರೆ ನಿಮಗೆ ನಷ್ಟ ಕಟ್ಟಿಟ್ಟ ಬುತ್ತಿ. ಡಾಕ್ಟರ್ ಭರತ್ ಚಂದ್ರ ಕಾರ್ಯಾಗಾರದ ಮುಖ್ಯ ಉದ್ದೇಶ ಏನು ಅಂತಂದರೆ ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಷೇರುಗಳನ್ನು ಆಯ್ಕೆ ಮಾಡಲಿಕ್ಕೆ ಮತ್ತು ಎಸ್ ಇ ಪಿಯನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ನೀವು ಶಕ್ತರಿರಬೇಕು, ಅದಕ್ಕೆ ಬೇಕಾದಂಥ ಜ್ಞಾನ ನಿಮ್ಮಲ್ಲಿ ಇರಬೇಕು ಅನ್ನುವ ಉದ್ದೇಶದಿಂದ ನಾವು ನಿಮ್ಮ ಹತ್ರ ಈ ಎಲ್ಲ ರಿಸರ್ಚು ಅಥವಾ ಸಂಶೋಧನೆಯನ್ನು ಮಾಡಿಸ್ತಾ ಇದ್ದೇವೆ. ಇವತ್ತು ನಾನು ಕೊನೆಯಲ್ಲಿ ಕೇಳುವ ಪ್ರಶ್ನೆ, ನಿಮ್ಮ ಯಾವ ವಯಸ್ಸಿನಲ್ಲಿ ನೀವು ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ಹೂಡಲು ಪ್ರಾರಂಭ ಮಾಡಿದ್ದೀರಿ? ಆ ನಂಬರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಟೈಪ್ ಮಾಡಿ. ನೀವು ಡಾಕ್ಟರ್ ಭರತ್ ಚಂದ್ರ ಚಾನೆಲ್ ಮೆಂಬರ್ ಅಲ್ಲದಿದ್ದರೆ ಇದೀಗ ಸಬ್ಸ್ಕ್ರೈಬ್ ಬಟನ್ ಬೆಲ್ ಐಕಾನ್ ಒತ್ತಿ ವಿಡಿಯೋನ ಎಲ್ಲರಿಗೂ ಕಳಿಸ್ಕೊಡಿ. ವಿಡಿಯೋ ಚೆನ್ನಾಗಿದೆ ಅಂತಂದರೆ ಲೈಕ್ ಬಟನ್ ಒತ್ತಿದ್ರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೊಸ ವಿಡಿಯೋಗಳನ್ನು ಮಾಡಲಿಕ್ಕೆ ನಮಗೆ ಮನಸ್ಸು ಬರುತ್ತೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.